Z5 ಆಪ್ ಡೌನ್ಲೋಡ್ ಮಾಡಿ ಮತ್ತು ಸಂಪೂರ್ಣ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ. ಬಾಸ್, ಒಳಗಡೆ ಇದ್ದೀರಾ? ಕಾಂತ ಮಾವ ಸ್ವಲ್ಪ ಕಾಂತ ಇಲ್ಲಿ ಯಾಕೆ ಕೊಡ್ತಾನೆ? ಬಾಸ್, ನಾನು ಕಾಂತ, ಡೋರ್ ತೆಗೀರಿ. ಒಳಗಿಂದಲ್ಲ ಲಾಕ್ ಆಗಿರೋದು ಆಚೆಯಿಂದ. ಅಯ್ಯೋ, ಒಳಗಿಂದನೋ ಆಚೆಯಿಂದನೋ, ಹೆಂಗ ಒಟ್ನಲ್ಲಿ ಡೋರ್ ತೆಗೆದ್ರೆ ಸಾಕು. ಬಾಸ್, ನಾನ್ ಕಾಂತ ಬಂದಿದ್ದೀನಿ. ಬಾಸ್, ಡೋರ್ ತೆಗೀರಿ. ಬಾಸ್ ಬಾಸ್, ರೌಡಿ ಮೇಡಮ್. ಆಚಾರಿ, ನಮ್ಮೋರೆ ಬಾ. ಕಾಂತ, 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 ನಾವಿಲ್ಲೇ ಇದೀವಿ ಅಂತ ನಿಮ್ಗೆ ಹೇಗ್ರಿ ಗೊತ್ತಾಯ್ತು? ಊರ್ ತುಂಬಾ ಹುಡುಕದ ಮೇಲೆ ಎಲ್ಲಾದ್ರೂ ಒಂದ್ ಕಡೆ ಸಿಗ್ಬೇಕಲ್ವಾ ಬಾಸ್. ಆದ್ರೂ ತೀರಾ ಈ ಲೆವೆಲ್ ತಗ್ಲಾಕೊಂತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ಒಳಗಡೆಯಿಂದ ಏನಾದ್ರೂ ಮಾಡ್ಬೋದಾ ನೋಡಿ, ಆಚೆಗಡೆಯಿಂದ ಲಾಕ್ ಆಗಿದೆ. ಈ ಕಡೆಯಿಂದ ಚಾನ್ಸ್ ಇಲ್ಲ ಕಾಂತ, ನೀವೇ ಹೊರಗಿಂದ ಏನಾದ್ರು ಮಾಡ್ಬೇಕು. ಒತ್ತಿಲ್ದ ಒತ್ತಲ್ಲಿ ಚಾಪಿಂಗ್ ಬಂದ್ರೆ ಹಿಂಗೆ ಆಗತ್ತೋ? ಏನಾದ್ರು ಮಾಡ್ತಿದೀರಿ ಬಾಸ್? ಏನ್ರಿ ಮಾಡೋದು, ಇದೊಂದು ವಾಚ್ ಮೇನು ಕಾಣ್ತಿಲ್ಲ. ಬಾಸ್, ನಿಮ್ಮ ಲೆವೆಲ್ಗೆ ದೊಡ್ಡ ದೊಡ್ಡ ಶಾಪಿಂಗ್ ಮಾಲ್ ಹೋಗದ್ ಬಿಟ್ಟು ಇದು ಯಾವುದು ಚಿಲ್ಲರೆ ಸೂಪರ್ ಮಾರ್ಕೆಟ್ ಬಂದು ತಗ್ಲಾಕೊಂಡಿದ್ದೀರಾ? ಇಲ್ಲಿ ಒಂದು ನಾಯಿ ನರಿ ವಾಚ್ ಮೇನು ಯಾರು ಕಾಣಿಸ್ತಾ ಇಲ್ಲ. ವಾಚ್ಮನ್ ಬಂದ. ಅಣ್ಣ, ನಮ್ಮ ಬಾಸು ಮತ್ತೆ ಅವ್ರ ಹೆಂಡತಿ ಒಳಗಡೆ ತಗ್ಲಾಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಲಾಕ್ ಓಪನ್ ಮಾಡಿದ್ರೆ, ಶೆಟ್ರ್ ಎತ್ತಿದ್ರೆ ಅವ್ರನ್ನ ಆಚೆ ಕರ್ಕೊಂತೀವಿ. ಮುಜೆ ಪತಾನೇ ಉದರ್ ನಂಬರ್ ಐ ಕಾಕರ. ಕನ್ನಡ ಬರಲ್ವಾ? ಕನ್ನಡ ಬಂದಿದ್ರೆ ಅವ್ರ ಯಾಕೆ ಹಿಂದಿ ಮಾಡ್ತಿದ್ರು? ಚಲ ಚಲ ಚಲ. ಈ ಅಪ್ಪ ಕನ್ನಡದಲ್ಲಿ ಬೈದಿದ್ರೆ ಖುಷ್ ಖುಷಿಯಿಂದ ಬೈಸ್ಕೊತಾ ಇದ್ದೆ. ಆದ್ರೆ ಹಿಂದಿಲ್ಲ ಅದೇನೋ ಬೈತವನೇ, ಒಂದು ಅರ್ಥ ಆಗ್ತಾ ಇಲ್ಲ. ಟೈಮ್ ಇಲ್ಲ, ಇಲ್ಲ ಅಂದಿದ್ರೆ ಇಲ್ಲೇ ಕೊಲೆ ಮಾಡ್ಬಿಡ್ತಾ ಇದ್ದೆ. ಹೋಗ್ಲಿ, ಸ್ಟೋರ್ ಮ್ಯಾನೇಜರ್ ನಂಬರ್ ಕೊಡಪ್ಪ. ಕಾಂತ, ಅದನ್ನೇ ಅವ್ರು ಹೇಳಿದ್ದು, ನಂಬರ್ ಅಲ್ಲಿ ಇದೆ, ಕಾಲ್ ಮಾಡಿ. ಹೌದಾ? ಸಾರಿ, ಹಿಂದಿ ಬರಲ್ಲ. 991. ಹಲೋ ಸರ್, ನನ್ನ ಹೆಸರು ಕಾಂತ ಅಂತ. ನಮ್ಮ ಬಾಸು ಮತ್ತೆ ಅವ್ರ ವೈಫು ನಿಮ್ಮ ಸೂಪರ್ ಮಾರ್ಕೆಟ್ ಒಳಗಡೆ ತಗ್ಲಾಕೊಂಡ್ಬಿಟ್ಟಿದ್ದಾರೆ. ನೀವು ವಾಚ್ಮ್ಯಾನ್ಗೆ ಒಂಚೂರು ಹೇಳ್ಬಿಟ್ಟು ಲಾಕ್ ಓಪನ್ ಮಾಡಿಸಿ ಶೆಟ್ರ್ ಎತ್ತಿದ್ರೆ ಅವ್ರನ್ನ ಆಚೆ ಕರ್ಕೊಂತೀವಿ. ಕಾಂತ, ಸಾರ್ಥಕ್, ಏನಾಗ್ತಿದೆ ಆಚೆ ಕಡೆ ಹೇಳಿ. ಬಾಸ್, ಎರಡು ನಿಮಿಷ ಮಾತಾಡ್ತಾ ಇದ್ದೀನಿ ಬಾಸ್. ಏನು ಹುಡುಗಾಟ ಆಡ್ತಿದ್ದೀವೇನ್ರಿ? ಯಾವ್ಯಾವನ್ನ ಲಾಕ್ ಆಗ ಕೇಳಿದ್ದು? ಅಲ್ಲ, ನಾವು ಯಾವನ್ನೂ ಒಳಗಡೆ ಇರೋಕೆ ಬಿಡಲ್ಲ ಅಂಥದ್ರಲ್ಲಿ ಹೇಗೆ ಒಳಗಡೆ ಸೇರ್ಕೊಂಡ್ರು ಅವರು? ಸರ್, ಏನೋ ಸಣ್ಣದಾಗ ಒಂದು ಮಿಸ್ಟೇಕ್ ಆಗಿಬಿಟ್ಟಿದೆ. ದಯವಿಟ್ಟು ನೀವು ಸ್ವಲ್ಪ ದೊಡ್ಡ ಮನ್ಸು ಮಾಡಿದ್ರೆ ಒಳಗಡೆ ತಗ್ಲಾಕೊಂಡಿರೋ ಎರಡು ಜೀವಗಳು ಆಚೆ ಬರ್ತವೆ. ನೋಡಿ, ಬೆಳಗ್ಗೆ ಹೋಗೋಣ, ಯಾವುದೇ ಕಾರಣಕ್ಕೂ ಬಾಗಿಲು ತೆಗೆಯಲ್ಲ. ಇದಕ್ಕೆಲ್ಲ ನಮ್ಮ ಕಂಪ್ನಿ ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಒಪ್ಪಲ್ಲ. ಇದಕ್ಕೆಲ್ಲ ಹೈಯರ್ ಅಥಾರಿಟಿ ಪರ್ಮಿಷನ್ ಬೇಕಾಗುತ್ತೆ. ಹಲೋ ಹಲೋ ಸರ್ ಸರ್, ಹಲೋ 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 ಸರ್ ಸರ್. ಕಾಲ್ ಕಟ್ಟಾಯ್ತು, ಏನಂತೆ? ಅದು ಅವನು ಬರಕ್ಕಾಗಲ್ವಂತೆ, ಅದೇನೋ ಕಂಪನಿ ರೂಲ್ಸ್ ಪಾಲಿಸಿ ಅಂತ. ವಾಯ್ಸ್ ಕೇಳಿದ್ರೆ ಯಾರು ತಾನೇ ಒಪ್ಕೋತಾರೆ? ಅದನ್ನ ಹೇಳಿ ವೇದಾಂತ್ಗೆ. ಕಾಂತ, ಕೇಳಿಸ್ತಿದ್ದ ಹೇಳಿ. ಅವನ್ ಇವಾಗ ಬರಕ್ ಆಗಲ್ವಂತೆ, ಬೆಳಗ್ಗೆನೆ ಅಂತ ಬರೋದು, ಅಲ್ಲಿವರೆಗೂ ಜೋಡಿ ಎತ್ತಿಗಳು ಒಳಗಡೆನೆ ಇರ್ಬೇಕು. ಯಾಕ್ರಿ ಬಂದು ತಗ್ದಾಕೊಂಡ್ರು? ಬೇರೆ ಯಾವ್ದು ಜಾಗನೇ ಸಿಗ್ಲಿಲ್ವಾ? ಚಲೋ ಚಲೋ, ತಿರ್ಗ ಏನೋ ಬೈತವನೇ ಹಿಂದಿಲಿ. ತುಮ್ ಕೂತ್ಕೋ, ಹಮ್ ಕಾರಲ್ಲಿ ಕೂತ್ಕೋ. ಕ್ಯಾ? ತುಮ್ ಕೂತ್ಕೋ, ಹಮ್ ಕಾರಲ್ಲಿ
ಬನ್ನಿ, ಆನಿವರ್ಸರಿ ಇವ್ರದು, ಜಾಗರಣೆ ನಮ್ದು. ಸ್ವಲ್ಪನೂ ಜವಾಬ್ದಾರಿ ಇಲ್ವೇನ್ರಿ ನಿಮ್ಗೆ? ಹಾ, ಯಾರಿದ್ದಾರೆ ಇಲ್ಲ ನೋಡ್ಕೊಂಡು ಕ್ಲೋಸ್ ಮಾಡೋಕ್ಕಾಗಲ್ವಾ? ಬಾಸ್, ಇವರೇ ಬಾಸ್, ಸ್ಟೋರ್ ಮ್ಯಾನೇಜರ್. ರಾತ್ರಿ ಫೋನ್ ಮಾಡಿ ಸ್ಟೋರ್ ಓಪನ್ ಮಾಡಿ ಅಂದ್ರೆ ಆಗಲ್ಲ, ರೂಲ್ಸ್ ರೆಗ್ಯುಲೇಷನ್ ಬೆಳಗ್ಗೆ ಓಪನ್ ಮಾಡೋದು ಅಂತಾರೆ. ಮಿಸ್ಟರ್, ಸ್ಟೋರ್ ಕ್ಲೋಸ್ ಮಾಡುವಾಗ ಒಳಗಡೆ ಯಾರಿದ್ದಾರೆ ಇಲ್ಲ ಅಂತ ಚೆಕ್ ಮಾಡ್ಬೇಕು ತಾನೆ. ನೀವು ಹಾಗೆ ಕ್ಲೋಸ್ ಮಾಡ್ಕೊಂಡು ಹೋಗಿದ್ರೆ ಯಾರಿಗಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರ ಜವಾಬ್ದಾರಿ? ಹೌದೌದು, ನಮ್ಗೇನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ನಾಳೆ ನಮ್ಮ ಫ್ಯಾಮಿಲಿನ ನೀವು ನೋಡ್ಕೋತಾ ಇದ್ರ? ಆಯ್ತಾಯ್ತು, ಹೋರಾಟ ಮಾಡೋಣ. ಬಟ್ ಸ್ಟಿಲ್ ನಿಮಗೆ ರೆಸ್ಪಾನ್ಸಿಬಿಲಿಟಿ ಇರಬೇಕು. ಸಾರಿ ಸರ್, ಇಟ್ಸ್ ಓಕೆ, ಪರವಾಗಿಲ್ಲ. ಅಮೂಲ್ಯ, ನಾವು ಹೀಗೆ ಮನೆಗೆ ಹೋದ್ರೆ ಖಂಡಿತವಾಗ್ಲೂ ಡೌಟ್ ಬರುತ್ತೆ. ನಾವು ಹೀಗೆ ಮನೆಗೆ ಹೋಗೋದ್ ಬೇಡ. ಮತ್ತೆ ಯಾವ ತರ ಹೋಗ್ಬೇಕು ನೋಡು. ನೈಟ್ ಸಿಕ್ಕಾಕೊಂಡಿದ್ದೀವಿ, ನಮಗೆ ತುಂಬಾ ಬೇಜಾರಾಗಿದೆ, ಕೋಪ ಬಂದಿದೆ ಅನ್ನೋ ರೀತಿಯಲ್ಲಿ ಆಕ್ಟ್ ಮಾಡ್ಬೇಕು. ಜೀ5 ಆಪ್ ಡೌನ್ಲೋಡ್ ಮಾಡಿ ಎಲ್ಲಾ ಸಂಚಿಕೆಗಳನ್ನು ಸಂಪೂರ್ಣ ಉಚಿತವಾಗಿ ನೋಡಿ.